ಸೊ ಇದು ಮೂಲತಃ ಸಾಹಿವಾಲ್ ಅಂತ ಒಂದು ಊರಿಂದ ಬರುತ್ತೆ. ಆ ಸಾಹಿವಾಲ್ ಅನ್ನೋ ಊರು ನಮ್ಮಲ್ಲಿಲ್ಲ, ಈಗ ಅದು ಪಾಕಿಸ್ತಾನದಲ್ಲಿದೆ. ನಮ್ಮ ಇಂಡಿಯಾ ಪಾಕಿಸ್ತಾನ ಪಾರ್ಟೇಷನ್ ಆದಾಗ ಈ ಪರ್ಟಿಕ್ಯುಲರ್ ಬ್ರೀಡು ತುಂಬ ಮ್ಯಾಕ್ಸಿಮಮ್ ಎಲ್ಲ ನೀವು ಪಾಕಿಸ್ತಾನ ಕಡೆ ಹೋಗ್ಬಿಡ್ತು. ಸೊ ಪಾಕಿಸ್ತಾನ ಬಾರ್ಡ್ರಲ್ಲಿ ಲೈಕ್ ಗಂಗಾನಗರ ಡಿಸ್ಟ್ರಿಕ್ಕು, ಕೆಲವೊಂದು ರಾಜಸ್ಥಾನ್ ಬಾರ್ಡ್ರಲ್ಲಿ ಇದೆ. ಆ ಪಂಜಾಬು ರಾಜಸ್ಥಾನ್ ಬಾರ್ಡ್ರಲ್ಲಿ ಸ್ವಲ್ಪ ಮಿಗಿಲ್ಕೊಳ್ತು. ಅದನ್ನು ಡೆವಲಪ್ ಮಾಡಿ ಅಲ್ಲಿರೋ ರೈತರುಗಳು. ಸೊ ಇದ್ರದ್ದು ಬುಲ್ ಇದೆ, ಬುಲ್ ತೋರಿಸ್ತೀನಿ. ತುಂಬ ಎಕ್ಸ್ಕ್ಲೂಸಿವ್ ಅವನು, ತುಂಬ ಕಷ್ಟಪಟ್ಟು ಬಾರ್ಡ್ರಿಂದ ಅದನ್ನು ಕರ್ಕೊಂಡು ಬಂದಿದ್ದೀನಿ. ಅದು ಆಚೆ ಇದೆ, ಫ್ರೀ ಆಗಿಬಿಟ್ಟಿದ್ದೀನಿ, ತೋರಿಸ್ತೀನಿ. आजा बेटा, आजा आजा. हाँ ले सर, ಇವನ ಹೆಸರು ಅರ್ಜುನ ಅಂತ. ಪ್ಯೂರ್ ಸಾಹಿವಾಲ್ ಬುಲ್ಲು. ಇವನು ಒನ್ ಆಫ್ ಮೈ ಫೇವ್ರೇಟು ನಮ್ಮ ಇದರಲ್ಲಿ. ಹಳೆ ಬುಲ್ಲು. ಹೊರಗಡೆ ನೀವು ಸಾಹಿವಾಲ್ ಹಸುಗಳು ನೋಡೋದಲ್ಲ, ಸೊ ಅವನಿಗೋಸ್ಕರ ಕ್ರಾಸಿಂಗೋಸ್ಕರ ಅಂತ ಇವನ್ನ ನಾನು ತಗೊಂಬಂದೆ. ನೋಡಿ, ಇವೊಂದು ಸ್ಪೆಷಾಲಿಟಿ ನೋಡಿ, ಇವನಿಗೆ ಮಸಾಜ್ ಮಾಡ್ತಾ ಇರ್ತೀನಿ ಅಂದ್ಕೊಳ್ಳಿ. ಓಕೆ, ಇವಾಗ ಇವನು ನೋಡಿ, ಒಂದು ಕತ್ತಿನ ದಾರನೂ ಇಲ್ಲ, ಮೂಗು ದಾರನೂ ಇಲ್ಲ. ಓಕೆ, ನೀವು ಪ್ಯೂರ್ ಬುಲ್ ಇದು. ನಮ್ಮಲ್ಲಿರೋ ಸಾಹಿವಾಲ್ ಮಕ್ಕಳೆಲ್ಲ ಇವಂದೇ. ಸಾಹಿವಾಲ್ ಹಸುಗಳು ನಮ್ಮ ಹತ್ರ ಏನಿದೆಯೋ ಇವನೇ ಅದನ್ನು ಬ್ರೀಡ್ ಮಾಡಿದ ಸರ್. ಸೊ ಪ್ಯೂರ್ ನೋಡಿ, ಇವೊಂದು ಅಷ್ಟೇ. ನಾನು ಹೇಳಿದ್ನಲ್ಲ, ಇಲ್ಲಿಂದ ಗಲ್ಕಂಬಲ್ ಸ್ಟಾರ್ಟ್ ಆದರೆ ಫುಲ್ ನೋಡಿ ಇಲ್ಲಿವರೆಗೂ ಬರುತ್ತೆ. ಓಕೆ, 100% ಒರಿಜಿನಲ್ ಸಾಹಿವಾಲ್ ಬುಲ್. ನನ್ನ ಹೆಸರು ಇಟ್ಟಿದ್ದೀನಿ. ಸೊ ನಮ್ಮ ಹುಡುಗರೆಲ್ಲ ಏನಾದ್ರು ನನ್ನ ಮೇಲೆ ಕೋಪ ತೋರಿಸ್ಕೊಬೇಕಂದ್ರೆ ಇವನ್ನ ಗದರ್ತಾರೆ ಜೋರಾಗಿ. ಹೇ ಅರ್ಜುನ ಬಾಯಿಲಿ ಅಂತ ಇವನ್ನ ಗದರ್ತಾರೆ. ಸೊ ನೋಡಿ, ಇವನಿಗೆ ಮಸಾಜ್ ಮಾಡ್ತಾಯಿದ್ರೆ ಒಂದು ಸಿಂಪಲಾಗಿ ತೋರಿಸ್ತೀನಿ ಯಾಕೆ ನಾವು ಅನಿಮಲ್ಸ್ನ ಅಷ್ಟು ಪ್ರೀತಿ ಮಾಡಬೇಕು ಅಂತ. ನೋಡಿ, ಇವನಿಗೆ ಮಸಾಜ್ ಮಾಡ್ತಾಯಿಲ್ಲ, ನಿಮ್ಮ ಕಣ್ಮುಂದೆ ತೋರಿಸಿ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಬಂದು ನಿಂತ್ಕೊಳ್ತಾನೆ ಸರ್. ಎಲ್ಲೂ ಹೋಗಲ್ಲ ಸರ್ ನೋಡಿ. ಈಗ ನನಗೆ ಮಾಡ್ತಾನೆ ಮಸಾಜ್ ಮಾಡೋಂಥ ತಲೆಯಲ್ಲಿ ಮಾಡ್ತಾನೆ ನೋಡಿ. ಕಾಣಿಸ್ತಾ ಸರ್? ದಿಸ್ ಇಸ್ ದ ಬ್ಯೂಟಿ ಸರ್. ಇದನ್ನು ನಾವು ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀವೋ ಅದು ನಮ್ಮ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತೇವೆ ಸರ್. ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ, ಇನ್ನೊಂದು ಸ್ವಲ್ಪ ದೂರ ಹೋಗಿ ನಿಂತ್ಕೊಳ್ತೀನಿ ನೋಡಿ. ಬೇಕಾರೆ ಅಲ್ಲಿ ಬರ್ತಾನೆ. ನಾನು ಕರೆಯೋದಿಲ್ಲ, ಏನೂ ಇಲ್ಲ ಸರ್. ಇಲ್ಲ, ಅವನಿಗೆ ಇದು ಮಾಡ್ತಾನೆ. ನೀನು ಆಮೇಲೆ ನೋಡಿ ಸರ್, ನನ್ನ ಹತ್ರ ಬಂದು ನಿಂತ್ಕೊಳ್ತಾನೆ ನೋಡಿ. ತಲೆಯಲ್ಲಿ ಮಾಡ್ತಾನೆ ಈಗ ಮಸಾಜ್ ಮಾಡುವ ನೋಡಿ ಸರ್. ಆಜಾ ಬೇಟ, ಆಜಾ ಬೇಟ, ಆಜಾ ಬೇಟ, ಆಜಾ ಬೇಟ. ಸೊ ಇದು ಈ ಬ್ರೀಡಿಂದ ಸ್ಪೆಷಲ್ ಸರ್. ಸೊ ಇಷ್ಟು ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಹಸುಗಳನ್ನ ಇವರು 1950, 1945 1960 ಏನು ಮಾಡಿದ್ರು, ಆಸ್ಟ್ರೇಲಿಯನ್ ಫ್ರೀಸನ್ ಅಂತ ಒಂದು, ಇಲ್ಲಿ ನಮ್ಮಲ್ಲಿ ಹೇಗೆ ಹೋಲ್ಸನ್ ಫ್ರೀಸನ್ ಅಂತ ಇದೆಯೋ ಆ ಥರ ಒಂದು ಆಸ್ಟ್ರೇಲಿಯನ್ ಫ್ರೀಸನ್ ಅಂತ ಒಂದು ಹಸುಗೆ ಇದನ್ನು ಕ್ರಾಸ್ ಮಾಡಿ ಮೀಟ್ ಪರ್ಪಸ್ಗೋಸ್ಕರ ಇದನ್ನು ನಮ್ಮ ಭಾರತ ದೇಶದಿಂದ ಆಸ್ಟ್ರೇಲಿಯಾಗೆ ಮತ್ತು ಬ್ರೆಜಿಲು ಮತ್ತು ಬೇರೆ ಬೇರೆ ಕಂಟ್ರಿಗೆ ಇದನ್ನು ಎಕ್ಸ್ಪೋರ್ಟ್ ಮಾಡಿಬಿಟ್ರು. ಅಲ್ಲೆಲ್ಲ ಇವಾಗ ಇದನ್ನು ಫ್ರೀಸನ್ ಜೊತೆ ಕ್ರಾಸ್ ಬ್ರೀಡ್ ಮಾಡಿಸಿ ಮೀಟ್ ಪರ್ಪಸ್ಗೋಸ್ಕರ ಇದನ್ನು ಎಕ್ಸ್ಪೋರ್ಟ್ ಮಾಡಿಬಿಟ್ರು. ಸೊ ಹಂಗಾಗಿ ಇದ್ರದ್ದು ಒಳ್ಳೆ ಬುಲ್ಗಳೆಲ್ಲ ನಮ್ಮಲ್ಲಿ ಇವಾಗ ತುಂಬ ಕಡಿಮೆ ಇದೆ ಸರ್. ಇವಾಗ ಏನಾಗಿದೆ, ನಮ್ಮಲ್ಲಿ ಈ ಥರ ಬುಲ್ ಸಿಗೋದು ತುಂಬ ಕಷ್ಟ ಸರ್. ಇರೋದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ ಸರ್. ವೆರಿ ವೆರಿ ಫ್ರೆಂಡ್ಲಿ ಸರ್, ತುಂಬ ಫ್ರೆಂಡ್ಲಿ ಸರ್. ಇವನು 3 ವರ್ಷ ಆಯ್ತು ಸರ್. ಬೇಕೇ ಬೇಕು ಅಂತ ತುಂಬ ಹಠ ಹಿಡಿದು ತೊಗೊಂಬಂದೆ ಸರ್. ಇದು ಒಬ್ಬ ಫಾರ್ಮರ್ ಹತ್ರ. ಹಾಂ, ರಾಜಸ್ಥಾನ್ ಸರ್, ರಾಜಸ್ಥಾನ್ ಅಂದರೆ ಕಂಪ್ಲೀಟ್ ರಾಜಸ್ಥಾನ್ ಬಾರ್ಡ್ರಲ್ಲಿ ಸರ್. ಪಾಕಿಸ್ತಾನ ಇಂಡಿಯಾ ಬಾರ್ಡ್ರಲ್ಲಿ ಇದನ್ನು ತೊಗೊಂಡು ಬಂದೆ ಸರ್. ಹಾಂ, ಗುಡ್ ಕ್ವಶನ್ ಸರ್. ಕ್ಲಾಶು ಅಂದರೆ ಹೇಗೆಂದರೆ ಸರ್, ಇದು ಬೇರೆ ಎಲ್ಲ ಒಂದೇ ಕ್ರಾಸಿಂಗ್ ಮಾಡಿಸ್ಬೇಕಾದ್ರೆ ಏನು ಮಾಡ್ತೀವಿ, ಇವಾಗ ಇದು ಸಾಹಿವಾಲು, ಬೇರೆ ಗಿರ್ ಇದೆ, ಬೇರೆ ಬ್ರೀಡ್ಗಳಿದೆ. ಅದಕ್ಕೆಲ್ಲ ಅದೇ ಹಸು ಕ್ರಾಸಿಂಗ್ ಹೀಟಿಗೆ ಬಂದಾಗ ಮಾತ್ರ ಆ ಬುಲ್ ಜೊತೆ ಬಿಡ್ತೀವಿ. ನಮಗೆ ಗೊತ್ತಾಗುತ್ತೆ ಯಾವಾಗ ಹಸು ಕ್ರಾಸಿಂಗ್ ಬರುತ್ತೆ ಅಂತ, ಹೀಟಿಗೆ ಬರುತ್ತೆ ಅಂತ. ಆವಾಗ ಈ ಬುಲ್ನ ಸಪ್ರೇಟ್ ಮಾಡ್ತೀವಿ, ಆ ಹಸು ಜೊತೆ ಬಿಡ್ತೀವಿ. ಸೊ ಅವಾಗ ಏನಾಗುತ್ತೆ, ಸಾಹಿವಾಲ್ ಅಂದರೆ ಸಾಹಿವಾಲ್ದು ಹಸು ಕರು ಮಾತ್ರ ಬರುತ್ತೆ. ಸೊ ಹಾಗಾಗಿ ನಾವು ಸೇಮ್ ಲೈನಲ್ಲಿ ಇದರಲ್ಲಿ ಕ್ರಾಸಿಂಗ್ ಮಾಡಿಸ್ತೀವಿ. ಸೊ ಬಂದೆ ಅಂತ ಹೇಳಿದ್ರೆ ಯಾವುದೇ ಹಸುಗಳನ್ನೂ ನಾವು ಫ್ರೀಯಾಗಿ ಬಿಟ್ಟೋದ್ರಿಂದ ಏನಾಗುತ್ತೆ,
ಹಸುಗಳು ಆರೋಗ್ಯವಾಗಿರುತ್ತೆ ಸರ್. ಅದನ್ನು ಕಟ್ಟಾಕಿ ನಾವು ಮೇವು ಹಾಕಿ ಒಳ್ಳೆ ಬ್ರಾಯ್ಲರ್ ಕೋಳಿ ಥರ ಸಾಕಿದ್ರೆ ಅದು ಚೆನ್ನಾಗಿರೋದಿಲ್ಲ. ಆದಷ್ಟು ನಾವು ಇದನ್ನ ಎಷ್ಟು ಫ್ರೀಯಾಗಿ ಬಿಡ್ತೀವೋ ಅದು ನಮ್ಮ ಹತ್ರ ಅಷ್ಟೇ ಫ್ರೆಂಡ್ಲಿ ಆಗಿರುತ್ತೆ. ಸೊ ಇವನು ನಮ್ಮಲ್ಲಿರೋ ಸ್ಪೆಷಲ್ ಸಾಹಿವಾಲ್ ಬ್ರೀಡ್ ಸರ್. ಟೋಟಲ್ ನಮ್ಮ ಹತ್ರ ಒಂದು 14ರಿಂದ 15 ಬುಲ್ಸ್ ಇದೆ. ಅದರಲ್ಲಿ ಇವನೊಬ್ಬ ಸ್ಪೆಷಲ್ ಈ ಪರ್ಟಿಕ್ಯುಲರ್ ಬ್ರೀಡಲ್ಲಿ. ಸರ್ ಇವನು ಡೈಲಿ ಇವನಿಗೆ ಸ್ಪೆಷಲ್ ಚಾಟ್ ಅಂತ ಒಂದು ನಾವು ಇದು ಮಾಡಿದ್ದೀವಿ. ಒಂದು 30 kg ನಾವು ನಾರ್ಮಲಾಗಿ ನಾವೇನು ಮಾಡ್ತೀವಿ 3 ಸಲ ಮೇವು ಕೊಡ್ತೀವಿ, 1 ಸಲ ಕೊಡೋದಿಲ್ಲ. ನಾರ್ಮಲಾಗಿ 2 ಸಲ ಕೊಡ್ತಾರೆ. ನಾವು ಬೆಳಿಗ್ಗೆ 1 ಸಲ ಇದಕ್ಕೆ ಜೋಳದ ಕಡ್ಡಿ ಕೊಡ್ತೀವಿ, ಇದಕ್ಕೆ ಅಂತಲ್ಲ ಎಲ್ಲ ಹಸುಗಳಿಗೂ ಅಷ್ಟೇ. ಮಧ್ಯಾಹ್ನದ ಹೊತ್ತು ನಾವು ಡ್ರೈ ಗ್ರಾಸ್ ಕೊಡ್ತೀವಿ. ಮತ್ತು ಸಂಜೆ ಇದಕ್ಕೆ ಸ್ವಲ್ಪ ಹಿಂಡಿ ಮತ್ತು ಹತ್ತಿ ಹಿಂಡಿ, ಕಡಲೆ ಹಿಂಡಿ, ಸ್ವಲ್ಪ ಫೀಡೆಲ್ಲ ಸ್ವಲ್ಪ ಕೊಡ್ತೀವಿ. ತುಂಬ ಓವರ್ ರೇಟ್ ಆದ್ರೂ ಇವನೇನಾಗ್ತಾನೆ ಕ್ರಾಸಿಂಗ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಒಂದು ಪ್ರಾಪರ್ ಡಯಟಲ್ಲಿ ಇದನ್ನು ಮೇಂಟೈನ್ ಮಾಡ್ತೀವಿ. ಸೊ 3 ಸಲ ಹುಲ್ಲು ಕೊಡ್ತೀವಿ, 1 ಸಲ ಫೀಡ್ ಕೊಡ್ತೀವಿ. ನೀರು ಫ್ರೀ ಫ್ಲೋ ಇರುತ್ತೆ. ಅವ್ನು ಯಾವಾಗ ಬೇಕಾದ್ರೂ ಅವ್ನ ಮನ್ಸಿಗೆ ಬಂದಾಗ ಹೋಗಿ ನೀರು ಕುಡಿಬೋದು. ಸರ್ ಇವನಿಗೆ 5.5 years ಸರ್, 5.5 ವರ್ಷ ಇವನಿಗೆ. ನಾನು ತರಬೇಕಾದ್ರೆ 2 years ಇತ್ತು ಅವನಿಗೆ. ಬಟ್ ನಮ್ಮಲ್ಲಿ ಬಂದ ಮೇಲೆ ಸರ್ವಿಸ್ ಸ್ಟಾರ್ಟ್ ಮಾಡಿದ್ದಾನೆ, ಕ್ರಾಸಿಂಗ್ ಮಾಡಿ ಸ್ಟಾರ್ಟ್ ಮಾಡಿದ್ದಾನೆ. ಏನೂ ಮಾಡಲ್ಲ ಸರ್, ವೆರಿ ಫ್ರೆಂಡ್ಲಿ. ಲಕ್ಷಣ ಬಂದ್ಬಿಟ್ಟು ಅದೇ ಗಂಡಿಗೆ ಬಂದ್ಬಿಟ್ಟು ಹಿಂಗೆ ಬರುತ್ತೆ ಸರ್, ಡೌನ್ ಕೆಳಗಡೆ. ಸರ್ ಗಂಡು ಹೆಣ್ಣು ಎಲ್ಲದಕ್ಕೂ ಹಂಗೆ ಬರುತ್ತೆ. ಹಾಂ, ಬಟ್ ಒಂದೇ ಒಂದು ಅಂತ ಹೇಳಿದ್ರೆ ಸರ್, ಯಾವುದೇ ನಾವು ಬ್ರೀಡು ಏನಾದ್ರು ಒಂದು ಮಾಡಬೇಕು ಅಂದಾಗ ನಮ್ಮ ಮೇಯ್ನ್ ಬೇಕಾಗಿರೋದು ಅದರಲ್ಲಿರೋ ಒಂದು ಪರ್ಟಿಕ್ಯುಲರ್ ಬ್ರೀಡಲ್ಲಿ ಒಂದು ಬುಲ್. ಸೊ ನಾವು ಏನಾರೋ ಒಂದು ನೋಡಿ ಸರ್, ಹೋಗೋದಿಲ್ಲ ಮತ್ತೆ ಬರ್ತಾನೆ ನೋಡಿ, ನಾನು ತಲೆ ಗುದ್ದುತ್ತಾನೆ ಈಗ ಮಸಾಜ್ ಮಾಡುವಂತ. ಸೊ ಹಾಗೆ ನಮ್ಮ ಫಾರ್ಮಲ್ಲಿ ಯಾವುದೇ ನಾವು ಇವಾಗ ಆ ತಳಿನ ಸಂರಕ್ಷಣೆ ಮಾಡಬೇಕು ಅಂದರೆ ಆ ಪರ್ಟಿಕ್ಯುಲರ್ ಬ್ರೀಡಲ್ಲಿ ಒಂದೊಂದು 2 ಬುಲ್ ಇದ್ದರೆ ತುಂಬ ಒಳ್ಳೆಯದು ಸರ್. ಆ ತಳಿ ಆ ಬ್ರೀಡ್ ಹಾಳಾಗೋದಿಲ್ಲ. ಇದು ಮಕ್ಕಳು ಬೇಕಾದ್ರೆ ಬಂದು ಇದ್ರ ಜೊತೆ ಮುದ್ದಾಡ್ಬೋದು ಸರ್, ಏನೂ ಮಾಡೋದಿಲ್ಲ. ಹೌದು ಸರ್, ಇದು ಇವರೊಬ್ಬನೇ ಅಂತಲ್ಲ ಸರ್, ನಾರ್ಮಲಾಗಿ ನಮ್ಮಲ್ಲಿರೋ ಹಸುಗಳು ಈ ಬುಲ್ಲು ಎಲ್ಲನೂ ಅಷ್ಟೇ ಸರ್. ಯಾವುದಕ್ಕೂ ನಾವು ಕೇಜಲ್ಲಿ ಹಾಕಿ ಮೂಗ್ದಾರ ಹಾಕಿ ಕಟ್ಟಾಕಿ ಮಾಡೋದು ಯಾವುದ್ರಲ್ಲೂ ಇಲ್ಲ. ಫ್ರೀ ಫ್ಲೋ ಬಿಟ್ಟಿರ್ತೀವಿ, ಫ್ರೀ ಫ್ಲೋ ಇರುತ್ತೆ.